ನನ್ನ ತಂಗಿಯ ನಟನೆ ಮಾಡು. ಅದೇ ಹೊತ್ತಿನ ಅದೇ ಹೆಣ್ಣಿನೊಂದಿಗೆ ವಿರಸ ಜಾತಿ ಹೆಣ್ಣು ದರ್ಶನ ಇಂದಿನ ಹಾಳು ಸಮಾಜದಲ್ಲಿ ನೋಡು ಲಕ್ಷ್ಮಿ ಅಂದಾಗ ನಿನ್ನ ಸೀರೆ ತಿಂದೆ ಮಾಡಿದ್ರು. ನೋಡು ಲಕ್ಷ್ಮಿ ನಿನ್ನ ಸೀರೆ ತಿಂದೆ ಸಿಟ್ಟು ಮಾಡಿದರು ಯಾರು ಹೇಳ್ತಾರೆ ಎತ್ತು ಬರ್ಲಾರು ಈ ನಿನ್ನ ಹಾಳು ಸಮಾಜದಲ್ಲಿ ನಿಮ್ಮಂತ ಕಾಮರ ಕಣ್ಣು ಕೇಳಲು ಶಕ್ತನಾಗಿ ಬಂದಿರುವ ಶೂರ ಚಂದ್ರಶೇಖರ ಹೇಳಿ ನಾನಲ್ಲಿ ನಿಮ್ಮಂತ ಪ್ರಾಣ ತೆಗೆದ ಶುದ್ಧನಾಗಿ ಬಂದಿರುವ ನಾನೊಂದು ನಿನ್ನ ಸೇರಿದ ನೀ ನನಗೆ ಎದುರಾಗಿ ನಿನ್ನದು ಒಳ್ಳೆತನ ಸುಮ್ಮನೆ ಹೊರಡೋಗು ಇಲ್ಲಿಂದ ಕತ್ತೆ ನಿನಗೆ ಎದುರಾಗಿ ನಿಲ್ಲೋದು ಅಷ್ಟೇ ಅಲ್ಲ ಹೊರಗನ್ನು ಕಟ್ಟಿನ ಬದಲು ನಿಮ್ಮಂತ ಸಾವಿರ ಕೊಂಡಿರೋ ನಾನು ಹೀಗೆ ನಿಲ್ತೀನಿ. ಜಗನ್ನಾಥ್ ಈ ಬುಡ ತನ್ನ ಬಡದ ಬೀಗ ಹರಿದು ಒಂದು ಸಲ ಸೇಡ್ನ ಸಾಗರ ತುಂಬಿದ್ರೆ ಹೇಳಿ ಅಲ್ಲ ನಿನ್ನಗಿದ್ದೀನಿ ನನ್ನ ರೋಷನ ಬೆಂಚಿಗೆ ಆಗುತ್ತೆ. ಲೇ ಶೇಖರ್ ನನಗೆ ಅದರಲ್ಲಿ ನಿಮಗೆ ಒಳ್ಳೆತನನ್ನ ಹಾಗೆ ಹೊರಟು ಹೊರಗೆ ಬಂದಿಲ್ಲ ಜಗನ್ನಾಥ್ ಈಗ ನಿನ್ನ ಘಟ ಉಳಿಸಲು ಬಂದಿದೆ. ನನ್ನ ಘಟ ಉಳಿಸಲು ಬಂದರೆ ನಿನ್ನಂತ ಎಷ್ಟೋ ಜನ ನನ್ನ ಕೈಯಲ್ಲಿ ಸತ್ತ ಹೋಗಿದ್ದಾರೆ. ಮರಣ ಭೀತಿಯನ್ನು ಹೊರಲಾಗಿರೋ ನನಗೆ ನಿಮ್ಮಿಂದಕ್ಕೆ ಆ ಬ್ರಹ್ಮನಿಂದಲೂ ಸಾಧ್ಯವಿಲ್ಲ. ಹಗಲು ನ್ಯಾಯಕ್ಕಾಗಿ ಹೋರಾಡಿ ಗಣತಿಯ ಮುಖ್ಯ ಸ್ಥಾನಕ್ಕೂ ಹುಟ್ಟಿ ಬಂದಿರುವ ಈ ನಾರ ತಾಯಿ ಉದರದಲ್ಲೂ ಅದರಲ್ಲೂ ನೀ ನನ್ನೆದುರಿಗೆ ಗಲತೆ ಕೊರವು ಕೊಡುತ್ತೇವೆ ಅಂದಾಗ ನಿನ್ನೆದು ರಕ್ತ ಕುಡಿಯಲು ಪಂಪು ಕಟ್ಟಿ ನಿಲ್ಲ ನನ್ನ ಪ್ರಾಣ ತ್ಯಾಗ ಮಾಡಿ ಶೇಖರ್ ಹೇಗಾಗಿ ನನ್ನ ರಕ್ತ ಕುಡಿದು ಹುಟ್ಟಿದವಳು ಹೆಣ್ಣಲ್ಲ ಇವಳು ನಿನ್ನ ರಕ್ತ ಹುಟ್ಟಿದವಳು ಸುಮ್ಮನೆ ಹೊರಡೋಗ ಇಲ್ಲಿಂದ ಈ ಅವರ ಹೆಣ್ಣನ್ನು ಮುಂದೆ ಕೈಲಿ ಕೊಟ್ಟು ಹೋಗಲಿಕ್ಕೆ ನಾನನ್ನು ಹೇಳಿ ಅಲ್ಲಲ್ಲಿ ಈ ಹೆಣ್ಣು ಬಂದೇ ಇಂಥ ಸಾವಿರ ಹೆಣ್ಣು ಮಕ್ಕಳು ಯಾರ ಮನೆಯವರೇ ಆಗಲಿ ಅವರ ಕೆಣಕಲು ಅನಿಯಾಗಿ ಬಿಡೋ ನಿಮ್ಮಂತ ಅವ್ರು ಕಂಡೆ ಅಂದ್ರೆ ಆಗಲೇ ಅವರ ಎಣ್ಣೆಯ ಬಿಸಿ ರಕ್ತ ಕುಡಿದಿರುತ್ತೇನೆ. ಅಪ್ಪಿಸಿ ಕೆಳಗೆ ಬರುತ್ತಿರುವ ಅವರ ಕೋಪಿನ ದೇಹವನ್ನು ಇಪ್ಪಾಗ ಮಾಡಿರುತ್ತೇನೆ. ಇದನ್ನ ನೀವು ನನ್ನ ಮಾತು ಸುಳ್ಳು ಅಂದರೆ ಬಾರ ಲೋಕಂಬ ಸಾಹಿರುವ ಕೈ ಹಿಡಿಯಲು ನನಗೆ ಬಣ್ಣ ಹಚ್ಚಬೇಕು ಬೇಡ ನನ್ನ ಮುಂದೆ ನಿನ್ನ ತಂದೆ ತಾಯಿಯ ರಕ್ತಕ್ಕೆ ರಕ್ತ ತೆಗೆದು ಕಾರಣ ಆದ ಸೂರನಿಗೆ ತೋರಿಸಬೇಕಿತ್ತು ಆಗ ನಿನ್ನ ಸೂರತನ ಕೇಳು ನಿನ್ನ ಮೊದಲ ಇತಿಹಾಸವನ್ನು ಅದನ್ನೆಲ್ಲ ಮರೆದ ಸಾಕು ಮಗನಾಗಿ ಮತ್ತೊಬ್ಬನ ಸತ್ತಾಗಿ ಬಿದ್ದ ನಿನ್ನಂತ ಗಂಡಸೆ ಜಗನ್ನಾಥ್ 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 ಮುಳಿದ ಕೆಲಸ ತುಳಿದು ಎತ್ತಿಸಿ ಬಿಟ್ಟೆ ಈ ನಾಗರಹಾವನ್ನು ಪ್ರತಿ ಸಲ ಚುಚ್ಚಿ ಚುಚ್ಚಿ ಮಾಡೋದ್ರಿಂದ ಮಾತೇ ನಿಜವಾದ್ರೆ ನನ್ನ ತಂದೆ ತಾಯಿ ಕತ್ತ ತಿರುವ ಯಾವನೇ ಆಗಲಿ ಅವನು ಗೊತ್ತಾದ್ರೆ ಅವನೊಂದು ದಳದಲ್ಲಿ ತಂದು ಹರಗೆ ಕೊಳ್ಳಂತೆ ಓಡಾಡಿಸಿ ಕಡಿದು ಹಾಕಿ ಅವನ ಎದೆ ಬಿಸಿಲಾಗ್ತಾನಿಂದ ನನ್ನ ಶಾಂತಿ ಮಾಡಿಕೊಳ್ಳುವೆ.
ನನ್ನ ತಾಯಿ ದುರ್ಗಾದೇವಿ ಸಾಕ್ಷಿಯಾಗಿ ನಿನ್ನ ಗಂಟಲ ಕೊಲೆಯನ್ನು ಕಡಿದು ಹಾಕಿ ಪುಟಿ ಪುಟಿದು ಹೊರಬರುವ ನಿನ್ನ ರಕ್ತದಿಂದ ಈ ನಾನು ಕಳೆದು ಪಾರು ತೋರಿದರೆ ನನ್ನ ಹೆಸರು ಚಂದ್ರಶೇಖರನ ಅಲ್ಲ ಈ ಮಾತನ್ನು ಬದಲಾಯಿಸಿಕೊಂಡು ನನಗೆ ಯಾರು ಭಯವಿಲ್ಲ ನಾನೇ ಮುಖ್ಯ ಮಂತ್ರಿ ಹಟ್ಟಲಿರೋ ನಮ್ಮ ಬಲಗೈಯೇ ಬಲಗೈ ಗೌಡ ಇರುವಾಗ ನಿಮ್ಮಿಂದ ನಮಗೆ ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ ಮಾಡ್ತೇನೆ ರಾಷ್ಟ್ರಪತಿಯಾಗಿ ಬಂದ ಅವನು ದೇವನ ಮೆಟ್ಟಿ ಮೇಲೆ ನನ್ನ ಗುರಿ ಏನಮ್ಮ ತಾವು ಇಂತ ಹೊತ್ತಿನಲ್ಲಿ ಬಂದಿದ್ದೇವೆ ಅಷ್ಟರಲ್ಲಿ ಆ ಭಾಬಿ ಬಂದು ಈ ರೀತಿ ಮಾಡಿದ ಈ ಸಂದರ್ಭದಿಂದ ಭಾರಿ ಮಾಡಿದ್ದೇವೆ ತುಂಬಾ ಧನ್ಯವಾದಗಳು ಓಹೋ ನೀನ ಆ ಶ್ರೀಮಂತರಗೌಡರ ಮಗಳಿ ಮಗಳ ಲಕ್ಷ್ಮಿ ನಿನ್ನ ಮೇಲೆ ಅವನ ಸಾಧನೆ ಇರಲಿ ಇರಲಿ ನಾ ಬರ್ತೀನಿ ಶೂರ ನಾ ತುಂಬಾ ಮೆಚ್ಚಿಕೊಂಡಿದ್ದೇನೆ ಅಂದ್ರೆ ನೋಡಿ ನಾನು ನಿಮ್ಮನ್ನು ಸತಿ ಹಾಕ್ಬೇಕು ಅಂತ ಬಹಳ ಆಸೆ ಇಟ್ಟುಕೊಂಡಿದ್ದೇನೆ ಆದ್ರೆ ಆಕರ್ಮ ಶ್ರೀಮದ ಒಳಗ ಇರುವ ಶಕ್ತಿ ನನಗೆಲ್ಲಿದೆ ಮೇಲಾಗಿ ನಾನು ಬಡವ ಅಲ್ಲದೆ ನಿನ್ನ ತಂದೆ ಹುಟ್ಟ ಕುಲವೇರಿ ಕುಲವೈರಿ ಅಂದಾಗ ನನಗೆ ನಿಮಗೆ ಎಲ್ಲಿ ಹೊಂದಾಣಿಕೆ ಚೇಚೆ ನೋಡಿ ಈ ರೀತಿ ಮಾತನಾಡಬೇಡಿ ನಾನು ಅವಳು ಬಡವರ ಮಗಳೇ ಇದ್ದೇನೆ ಏನ್ ಹೇಳಿದ್ರು ಲಕ್ಷ್ಮಿ ಹೌದು ಇದನ್ನೆಲ್ಲ ನಾನು ಮುಂದೆ ನಿಮಗೆ ತಿಳಿಸಿಕೊಡುತ್ತೇನೆ ಈಗ ನೀವು ನನಗೆ ನಿಮ್ಮ ಕೈಯಾರ ತಾಯಿ ಭಾಗ್ಯ ಕೊಡಬೇಕು ಅಂತ ನಿಮ್ಮ ಅಡ್ಡಿ ಕೇಳಿಕೊಳ್ಳುತ್ತೇನೆ ಲಕ್ಷ್ಮಿ ಈ ಹೆಚ್ಚು ಪಕ್ಷ ಸಮಿತಿಯಲ್ಲಿ ನಿನ್ನನ್ನು ಸತಿ ಎಂದು ಮನಸಾರೆ ಮೆಚ್ಚಿಕೊಂಡಿದ್ದೇನೆ ಇಲ್ಲಿ ಮುಗಿಯಲಿ ನಮ್ಮ ನಿಮ್ಮ ಗಾಂಧರ್ ವಿವಾಹ ಎಲ್ಲಿ ನಗುತ್ತ ಹಾಡಂದು ಸಿಂಗಾರ ಸಿರಿ ಮಂಗಳಿ ನದಿ ಬಂಗಾರಾಗೆ ಕಮ್ಮಿ ಮಗನ ಸಾರಸು ಶಾಲೆ ಆ